ಖುಷಿಯಾಗಿ ಇದ ಜೀವನ ಸರಳವಾಗಿ ಸಾಗುತ್ತಿತ್ತು. ಮಿಂಚಿನಂತೆ ಬಂದಳು, ಮಳೆಯಾಗಿ ಹರಿದು ಹೋದಳು. ಸಮುದ್ರ ದಟ್ಟದಲ್ಲಿ ಕುಳಿತು ಕಾಯುತ್ತಿರುವೆ, ಅಲೆಯಾಗಿ ಬರುವಳೇನೋ, ಬಂದರೆ ಕೊನೆಯ ಸಾರಿ ಅಪ್ಪಿಕೊಳ್ಳುವೆ. ಕಾಡಿನಲ್ಲಿನ ಹುಲಿ ಹಾಗಿದೆ, ಬಜಾರದಲ್ಲಿ ಹಾಕಿ ಹೋದಳು. ಸುಮ್ಮನೆ ಇದ ನನ್ನನು ಪ್ರೀತಿ ಎಂಬ ಸಾಗರದಲ್ಲಿ ಮುಳುಗಿಸಿ ಬಿಟ್ಟಳು. ಅವಳ ಮಾತಿನಲ್ಲಿ ಸಿಹಿ, ಅವಳ ಮನಸ್ಸಿನಲ್ಲಿ ಕಹಿ, ಅವಳ ಅಂದ ಚಂದ, ಅವಳ ಇಂಪಾದ ಸ್ವರದಿಂದ ಅದೆಷ್ಟೋ ಜನರನ್ನ ಮೋಸ ಮಾಡಿದಳು. ನಾನು ಮಾತ್ರ ನನ್ನವಳುಲೆಂದು ನಂಬಿದೆ. ಅವಳ ಜೀವನದಲ್ಲಿ ಒಂದು ಹಳೆ ಪ್ರೀತಿಯ ಕಥೆ ಮುಗಿದಿತ್ತು. ಆದ್ರೆ ನನ್ನತ್ರ ಬಂದು ಹೇಳಿದಳು, ಮೊದಲು ನೀನೇ ಸಿಗಬಾರ್ದಿತ. ನೀನೆಷ್ಟು ಚಂದ, ನೀನೆಷ್ಟು ಸುಂದರ, ತುಂಬಾ ಪ್ರೀತಿ ಮಾಡಿದಳು. ನೀನೇ ನನ್ನ ಜೀವ ಎಂದಳು. ಆದ್ರೆ ಒಂದು ಕಾರ್ ಮತ್ತು ಒಂದು ಮನೆಗೆ ಸೋತು ತಿರುಗಿ ಅವನ ಹತ್ರ ಹೋದಳು. ಅವನು ಎಲ್ಲೋ ಹೋದಾಗ ನಗುತ್ತಾ ಹೇಳಿದಳು, ಹುಷಾರ್ ಸರಿ ಬಾ ಎಂದು. ಅವನನು ಜೀವಂತ ಇಡಲು ನನ್ನನು ಕೊಂದಳು. ಮೋಸದ ಪ್ರೀತಿಗೆ ಸೋತಳು. ದಿನವೂ ಅವನ ಜೊತೆ ಮಾತಾಡುತ್ತಿದ್ದಳು. ಅದೆಲ್ಲ ನನಗೆ ಗೊತ್ತಾಯ್ತು ಆ ಕ್ಷಣನೇ. ಅವಳ ಮೇಲಿನ ನಂಬಿಕೆ ಸತ್ತು ಹೋಯಿತು. ಆದ್ರೆ ಅವಳ ಮೇಲಿನ ಪ್ರೀತಿ ಸಾಯಲಿಲ್ಲ. ಅವಳಿಗಾಗಿ ಎಲ್ಲವನ್ನೂ ತ್ಯಾಗ ಮಾಡಲು ಸಿದ್ಧನಾಗಿದೆ. ಕಾರಣ ಇಲ್ಲದೆ ಬಿಟ್ಟು ಹೋದಳು. ಅವಳು ಮಾಡಿದೆ ಸರಿ ಅನ್ಸಿದ್ರೆ ದೇವರು ಅದೇ ಸರಿನಾ ಅವಳ ಜೊತೆನೂ ಮಾಡ್ಲಿ. ಅವನಿಗೋಸ್ಕರ ನನ್ನನು ಬಿಟ್ಟಳು, ಅವನು ಇವಳನ್ನು ಬಿಟ್ಟು ಹೋಗಲಿ. ಇನ್ನೊಬ್ಬಳಿಗೋಸ್ಕರ ದೇವರಿಗೆ ಒಂದು ದೊಡ್ಡ ನಮಸ್ಕಾರ. ಅವಳಿಗೂ ಗೊತ್ತಾಗಬೇಕು ಒಂದು ನೊಂದ ಮನಸ್ಸಿನ ಕಷ್ಟ. ನಿಯತ್ತಿನಿಂದ ಮಾಡಿದ ಪ್ರೀತಿ ಅವಳಿಗೆ ಕಾಣಲಿಲ್ಲ. ಯಾರಿಗೂ ಗೊತ್ತಾಗಬಾರ್ದು ಎಂದು ಇನ್ಸ್ಟಾ ಸಿನ್ಯ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡುತ್ತಿದ್ದಳು. ಅವನಿಗಾಗಿ ತರ ಸ್ಟೇಟಸ್ ಹಾಕುತ್ತಿದ್ದಳು. ಅಕ್ಕರೆ ಇಲ್ಲದ ಸಂಬಂಧಕ್ಕೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟರೇನು. ಅದು ನೀಡುವುದು ಬೇವಿನ ಕಹಿಯೇ ಹೊರತು ಬೆಲ್ಲದ ರುಚಿಯನ್ನಲ್ಲ. ಅವನಲ್ವಾ ಇವನ್ನಲ್ವಾ
ಕೊಠಡಿಯಲ್ಲಿ ನಾನೊಬ್ಬನೇ ಕುಳಿತು ಯೋಚಿಸುವಾಗ ನೋಡುವ